ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕನ್ನಡ ಟೆಕ್. ನಾನು ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ಏನ್ ನೋಡ್ತೀವಿ ಬಂದ್ರೆ, ಫೋನ್ ಡೆಡ್ ಆಯ್ತು ಅಥವಾ ಫೋನ್ ಏನಾದ್ರೂ ಹಾಳಾಯ್ತು, ಯೂಟ್ಯೂಬರ್ಸ್ಗೆ ಫ್ರೀ ಆಗಿ ರೆಡಿ ಮಾಡಿಸ್ಕೊಡ್ತಾರ. ರಿಯಲಿ? ಓಕೆ, ಸೊ ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಮೈನ್ ವಿಷಯ ಅದಲ್ಲ, ನಿಮ್ಮ ಫೋನ್ ಅಪ್ಡೇಟ್ ಆಗಿ ಏನಾದ್ರೂ ಹಾಳಾದ್ರೆ, ವಾರಂಟಿ ಮುಗ್ದಿದ್ರೆ, ಓಕೆ, ಒಂದು ವರ್ಷ ಮುಗೀತು, 1 ತಿಂಗಳಾಯ್ತು, 2 ತಿಂಗಳಾಯ್ತು, ಏನಾದ್ರೂ ಅಪ್ಡೇಟ್ ಬಂತು, ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ, ಮದರ್ ಬೋರ್ಡ್ ಏನೋ ಆಯ್ತು, ಫುಲ್ ಡೆಡ್ ಆಯ್ತು, ಫುಲ್ ಮದರ್ ಬೋರ್ಡ್ ಅನ್ನ ಚೇಂಜ್ ಮಾಡಬೇಕು ಅಂತ ಹೇಳ್ತಿದ್ರೆ ನೀವೇನ್ ಮಾಡಬೇಕು? ಸೊ ನನ್ನ ವಿಷಯದಲ್ಲಿ ಏನಾಯ್ತು ಅಂತ ತಿಳಿಸ್ಕೊಡ್ತೀನಿ. ನಂದು Mi 11X Pro ವಾರಂಟಿ ಮುಗ್ದಿದ್ದ 2-3 ದಿನದಲ್ಲೇ ಇದು ಅಪ್ಡೇಟ್ ಆಗಿ ಹೊಗೆ ಹಾಕೊಂಡಿತ್ತು, ಫುಲ್ ಡೆಡ್ ಆಗಿತ್ತು. ಇದನ್ನ ತಗೊಂಡೋಗಿ ಕೊಟ್ಟಿದ್ದಕ್ಕೆ 25,000 ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು ಮದರ್ ಬೋರ್ಡ್ ಅನ್ನ ಚೇಂಜ್ ಮಾಡಕ್ಕೆ. ಯಾಕೆ ಈ ತರ ಆಗುತ್ತೆ ಅಂತ ನೋಡೋದಾದ್ರೆ, ಮೇ ಬಿ ಅವರು ಕೊಡುವಂತಹ ಅಪ್ಡೇಟ್ ನಲ್ಲಿ ಏನಾದ್ರು ಬಗ್ಸ್ ಇದ್ರೆ, ನಮ್ಮ ಸ್ಮಾರ್ಟ್ ಫೋನ್ ಅದಕ್ಕೆ ಸಪೋರ್ಟ್ ಮಾಡದೆ ಹೋದ್ರೆ, ಏನಾದ್ರೂ ಹಾರ್ಡ್ವೇರ್ ಹಾಳಾಗಿ ಒಳಗಡೆ ಏನಾದ್ರೂ ಶಾರ್ಟ್ ಸರ್ಕ್ಯೂಟ್ ಆಗಿ ಏನಾದ್ರೂ ಆಗಿ ವರ್ಕ್ ಆಗಲ್ಲ ಕೆಲವೊಂದು ಫೀಚರ್ಸ್ಗಳು, ಇಲ್ಲಾಂದ್ರೆ ಆನೇ ಆಗೋದಿಲ್ಲ. ಓಕೆ, ಸೊ ಈ ರೀತಿ ಎಲ್ಲ ಆಗೋದ್ರಿಂದ ನಾವು ಕಂಪ್ನಿ ಅಂದ್ರೆ ಸರ್ವಿಸ್ ಸೆಂಟ್ರಿಗೆ, ಆಥರೈಸ್ಡ್ ಸರ್ವಿಸ್ ಸೆಂಟ್ರಿಗೆ ತಗೊಂಡು ಕೊಡುವಾಗ ಅವರು ಅಲ್ಲಿ ಏನ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಫಸ್ಟ್ ಅಪ್ಡೇಟ್ ಮಾಡಿ ಟ್ರೈ ಮಾಡ್ತಾರೆ. ಆಗ್ಲಿಲ್ಲ ಅಂದ್ರೆ ಬಿಚ್ಚಿ ಒಳಗಡೆ ಮದರ್ ಬೋರ್ಡ್ ಅನ್ನೇ ಚೇಂಜ್ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಆಲ್ಮೋಸ್ಟ್ ಫೋನ್ ಅರ್ಧ ಕಾಸ್ಟ್ ಅಷ್ಟು ಆಗ್ಬಿಡತ್ತೆ. ಸೊ ಅದು ತುಂಬಾನೇ ಕಷ್ಟದ ವಿಷಯ. ಒಂದು ಸರ್ವಿಸ್ ಸೆಂಟರ್ನವ್ರು ಹೇಳಿದ್ರು, MI ಸರ್ವಿಸ್ ಸೆಂಟರ್ನವರು, ಇಫ್ ನಮ್ಮ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ಗೆ, ನೋಟ್ ದಿಸ್ ಪಾಯಿಂಟ್, ನಮ್ಮ ಬಳಿ ಯಾವುದೇ ಒಂದು ಫೋನ್ ಬಂದ್ರು ಅದರಲ್ಲಿ ನಾವು ಕುತ್ಕೊಂಡು ಕ್ಯಾಮ್ರಾ ಸಪ್ರೇಟ್ ಆಗಿ ಬಿಚ್ಚಿ ಅಥವಾ ಮದರ್ ಬೋರ್ಡ್ ನಲ್ಲಿ ಯಾವುದಾದ್ರೂ ಒಂದು ಪಾರ್ಟ್ನ ಬಿಚ್ಚಿ ಸಾಲ್ಡರ್ ಮಾಡುವುದೇ ಇಲ್ಲ. ಏನಾದ್ರೂ ಪ್ರಾಬ್ಲಮ್ ಆದ್ರೆ ನಾವು ಫುಲ್ ಆಗಿ ಚೇಂಜ್ ಮಾಡ್ತೀವಿ. ಸೊ ಅದಕ್ಕೋಸ್ಕರನೇ ನಾವು ಫುಲ್ ಮದರ್ ಬೋರ್ಡ್ ಹೋಗಿದೆ, ಅದಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತ ನೋಡೋದಾದ್ರೆ, ಅದರಲ್ಲಿ ಎಲ್ಲ ದೊಡ್ಡ ದೊಡ್ಡ ಮಿಷಿನರಿನ ಯೂಸ್ ಮಾಡಿಕೊಂಡು ತುಂಬಾ ಚಿಕ್ಕ ಚಿಕ್ಕ ಪಾರ್ಟ್ ಆಗಿರುತ್ತೆ ಎಲ್ಲ ಸಾಲ್ಡರಿಂಗ್. ಸೊ ನಮ್ಮ ಕೈಯಲ್ಲಿ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ಅಂತಹ ಪಾರ್ಟ್ಸ್ ಕೂಡ ಮದರ್ ಬೋರ್ಡ್ ನಲ್ಲಿ ಇರುತ್ತೆ. ಸೊ ಅದೆಲ್ಲ ಕಷ್ಟ. ಇಫ್ ಏನಾದ್ರೂ ಸಾಲ್ಡರ್ ಮಾಡ್ಬೋದು ಕುತ್ಕೊಂಡು, ಬಟ್ ಏನಾದ್ರೂ ಒಂದು ಪ್ರಾಬ್ಲಮ್ ಬಂದೇ ಬರುತ್ತೆ. ಅದಕ್ಕೆ ಮದರ್ ಬೋರ್ಡ್ ಅನ್ನೇ ಚೇಂಜ್ ಮಾಡಬೇಕು ಅಂತ ರೆಕಮೆಂಡ್ ಮಾಡ್ತಾರೆ ಅಂತ ಸರ್ವಿಸ್ ಸೆಂಟರ್ನವ್ರು ಹೇಳಿದ್ರು. ಸೊ ಒಪ್ಕೊಳ್ಳೋ ರೀತಿ ಒಂದು ವಿಷಯ. ಓಕೆ, ಸೊ ಇದಕ್ಕೆ ನಮಗೆ ಅಷ್ಟಕ್ಕೊಂದು ಕಾಸ್ಟ್ ಆಗ್ತಾ ಇದೆ. ಮೇ ಬಿ ಪಾರ್ಟ್ ಚೇಂಜ್ ಮಾಡೋದಿದ್ರೆ ಇನ್ನು ಬೆಸ್ಟ್ ಆಗಿ ಕಡಿಮೆ ರೇಟ್ನಲ್ಲಿ ಮುಗಿಯಬಹುದಾಗಿತ್ತು. ಸೊ ಅಷ್ಟು ಕಂಪನಿಯವರು ತಲೆಗೆಡಿಸ್ಕೊಳ್ಳಲ್ಲ. ಸೊ ಸರ್ವಿಸ್ ಸೆಂಟರ್ನವರಿಗೇನೆ ಈ ತರ ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೋ ಆ ಥರ ಸರ್ವಿಸ್ ಸೆಂಟರ್ನವರು ಮಾಡ್ತಿದ್ದಾರೆ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡೋಣ. ಬಟ್ ನನ್ನ ಫೋನ್ ಏನಾಯ್ತು, ಸೊ ನಾನು ಟ್ವೀಟ್ ಮಾಡಿದ್ದೆ, ನಿಮಗೆ ರೀಟ್ವೀಟ್ ಮಾಡಕ್ಕೆ ಹೇಳಿದೆ, ಮತ್ತೆ ಕಂಪನಿಯವ್ರು ಕಾಂಟ್ಯಾಕ್ಟ್ ಮಾಡಿದ್ರು. ಓಕೆ, ನಿಮ್ಮ ಫೋನನ್ನ ತಗೊಂಡೋಗಿ ಕೊಟ್ಟಿರಿ, ನಾವು ಚೆಕ್ ಮಾಡಿಬಿಟ್ಟು ರಿಪೇರಿ ಆಗುತ್ತಾ ಇಲ್ವಾ ಅಂತ ಹೇಳ್ತೀವಿ ಅಂತ ಹೇಳಿದ್ರು. ಸರಿ, ಓಕೆ ಅಂತ ತಗೊಂಡೋಗಿ ಕೊಟ್ಟೆ. ಓಕೆ, ಕೊಟ್ಟಾದ್ಮೇಲೆ ಎಲ್ಲ ಚೆಕ್ ಮಾಡಿ ರಿಪೇರ್ ಮಾಡಿಕೊಟ್ರು. ನಾನು ರಿಪೇರ್ ಮಾಡಿಕೊಟ್ರು ಅಂತ ವಿಡಿಯೋ ಕೂಡ ಹಾಕಿದ್ದೆ. ಸೊ ಅದರಲ್ಲಿ ಸುಮಾರು ಜನ ಕಮೆಂಟ್ ಮಾಡಿದ್ರು, ನೀನೇನಪ್ಪ ಯೂಟ್ಯೂಬರ್, ನಿನಗೆ ಫ್ರೀಯಾಗಿ ರೆಡಿ ಮಾಡಿಕೊಡುತ್ತಾರೆ, ಓಕೆ, ನೀನೇನೋ ರೆಡಿ ಮಾಡಿಸ್ಕೊಂತೀಯ, ನಮ್ಮವ್ರ ಗತಿ ಏನು, ನಮ್ಮಂಥವ್ರ ಗತಿ ಏನು, ಮತ್ತೆ ನಮಗೆ ಈ ಥರ ಏನಾದರೂ ಆದರೆ ಹೆಲ್ಪ್ ಮಾಡ್ತೀಯಾ? ಓಕೆ, ನಾನು ಮಾಡಿದೆ ಮತ್ತೆ ಯಾರು ಮಾಡ್ತಾರೆ? ಸೊ ನನ್ನ ವಿಡಿಯೋಸ್ ಎಲ್ಲ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ. ಸೊ ನಾನು ಖಂಡಿತ ಮಾಡ್ತೀನಿ. ಓಕೆ, ಮತ್ತೆ ಯೂಟ್ಯೂಬರ್ಸ್ಗೆ ಮಾತ್ರ ರೆಡಿ ಮಾಡಿಕೊಡ್ತಾರೆ ಅನ್ನೋದು ತಪ್ಪು. ಬಟ್ ವಿಷಯ ಏನಪ್ಪ ಅಂತ ನೋಡಿದ್ರೆ, ನಿಮ್ಮ ಫೋನ್ ಈ ಥರ ಏನಾದರೂ ಆಗಿದ್ರೆ ನೀವು ಆದಷ್ಟು ಟ್ರೈ ಮಾಡಿ. ನೀವು ಏನೆಲ್ಲ ಪ್ರೊಸೀಜರನ್ನು ಫಾಲೋ ಮಾಡ್ಬೋದು ಅಂತ ಹೇಳ್ತೀನಿ, ಕರೆಕ್ಟಾಗಿ ಕೇಳ್ಕೊಳ್ಳಿ. ಫಸ್ಟ್ ಈ ಥರ ಆಯ್ತಾ, ನೀವೆಲ್ಲೂ ಲೋಕಲ್ ಅಲ್ಲಿ ಕೊಡಬಾರ್ದು. ಮೇನ್ ವಿಷಯ, ತಗೊಂಡೋಗಿ ಸರ್ವಿಸ್ ಸೆಂಟ್ರಲ್ಲಿ ಕೊಡಿ. ಏನ್ ಹೇಳ್ತಾರೆ ಅಂತ ನೋಡಿ, ನಿಮ್ ಕಡೆಯಿಂದ ರೆಡಿ ಮಾಡ್ಸಕ್ ಆಗುತ್ತಾ ಇಲ್ವಾ ಅಂತ ಕೇಳಿ. ಸೂಪರ್. ಅವರು ಆಗಲ್ಲ ಅಂತ ಸ್ಟ್ರೈಟ್ ಫಾರ್ವರ್ಡ್ ಆಗಿ ನೀವೆಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಆಗಲ್ಲ ಅಂದ್ರೆ, ನೀವು ತಗೊಂಡೋಗಿ ಡೈರೆಕ್ಟ್ ಆಗಿ ಕನ್ಸ್ಯೂಮರ್ ಕೋರ್ಟ್ನಲ್ಲಿ ಒಂದು ಕಂಪ್ಲೇಂಟ್ ಕೊಡಬಹುದು. ಸೊ ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಮಾಡ್ಬೋದು, ಕಂಪ್ನಿಗೆ ಕಾಂಟ್ಯಾಕ್ಟ್ ಮಾಡುವಂಥದ್ದು. ಸೊ MI ಕಂಪ್ನಿ, ನಾವೇನಾದರೂ ನನ್ನ ಮಾವನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಸೊ ಅದು ಸಾಧ್ಯ ಇಲ್ಲ ಅಲ್ವಾ? ಸೊ ಅದಕ್ಕೆ ಟ್ವಿಟರ್ನಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಕಾಂಟ್ಯಾಕ್ಟ್ ಮಾಡಿದ್ರು ಬರೀ ಚಾಟ್ನಲ್ಲಿ ಅಷ್ಟಕ್ಕೊಂದು ರೆಸ್ಪಾನ್ಸ್ ಸರಿ ಇರಲ್ಲ, ಮೇ ಬಿ, ಹೇಳೋಕ್ಕಾಗಲ್ಲ. ಓಕೆ, ಇದರಿಂದ ಏನು ಮಾಡ್ಬೋದು ಅಂದರೆ, ನಾನೇನು ಮಾಡಿದ್ದೆ,
ಬರೀ ನಾನೇನು ಮಾಡಿದ್ದೆ ಅಂತ ಹೇಳದ್ಬಿಟ್ಟು ಸೊ ನಿಮಗೋಸ್ಕರ ಏನು ಮಾಡಿದ್ದೆ ಅಂತ ಹೇಳ್ತೀನಿ. ಸೊ ಹೆಲ್ಪ್ ಮಾಡಿ ಹೇಳಿ ತೋರಿಸ್ಬಾರ್ದಲ್ವಾ. ಸೊ ಬಟ್ ಹೇಳಿ ತೋರಿಸ್ಬೇಕಾಗಿರೋ ಒಂದು ಸಿಚುವೇಶನ್ ಬಂದಿದೆ, ಈ ಥರ ಮಾಡಿದ್ದೆ ಅಂತ ನಾವೇ ಹೇಳ್ಕೊಬೇಕಾಗತ್ತೆ. ಸೊ ತುಂಬ ಬೇಜಾರಾಗತ್ತೆ. ಯಾಕೆ ಅಂದರೆ ತಿಳ್ಕೊಬೇಕು ಜನ. ನನ್ನ ಫೋನ್ ಮಾತ್ರ ಈ ಥರ ಆಗಿರಲಿಲ್ಲ. 2021ರಲ್ಲಿ ಮೇ ಬಿ ಏಪ್ರಿಲ್ ತಿಂಗಳಲ್ಲಿ ಅನ್ಸುತ್ತೆ, ವೆಂಕಟೇಶನ್ ಅವರ ಒಂದು ಫೋನ್ ಪೋಕೋ X3ನೋ M2ನೋ ಏನೋ ಇದೆ, ಇಲ್ಲಿ ನೋಡ್ಕೊಬೋದು ನೀವು. ನಾನು ವಿಡಿಯೋನು ಮಾಡಿದ್ನೋ ಇಲ್ಲ ಗೊತ್ತಿಲ್ಲ, ಬಟ್ ನಾನು ಒಂದು ಆರ್ಟಿಕಲ್ ಅಂತೂ ಖಂಡಿತವಾಗ್ಲೂ ಹಾಕಿದ್ದೀನಿ ಆ ಒಂದು ಫೋನ್ನ ಬಗ್ಗೆ ಏನೆಲ್ಲ ಆಗಿತ್ತು. ಅದು ಮಾತ್ರ ಅಲ್ಲದೆ ಅವರಿಗೋಸ್ಕರ ನಾನು ಟ್ವೀಟ್ ಮಾಡಿದ್ದೆ. ಓಕೆ, ಟ್ವೀಟ್ ಮಾಡಿ ಎಲ್ಲರ ಹತ್ರನೂ ರೇಟ್ ಟ್ವೀಟ್ ಮಾಡಕ್ಕೆ ಹೇಳಿದ್ದೆ. ಸೊ ಕಂಪ್ನಿಯವ್ರು ನೋಡಿಬಿಟ್ಟು ಅವರಿಗೆ 6,000ನೋ 10,000 ರೂಪಾಯಿನೋ ಹೇಳಿದ್ರು. ಇಷ್ಟು ಅಂದರೆ ಕ್ಯಾಮ್ರಾ ವರ್ಕ್ ಆಗ್ತಿರ್ಲಿಲ್ಲ, ಮದರ್ಬೋರ್ಡ್ ಚೇಂಜ್ ಮಾಡೋಕ್ಕೆ. ಸೊ ಆ ರೀತಿ ಹೇಳೋ ಸಂದರ್ಭದಲ್ಲಿ ಇವರು ನಮಗೆ ಕಾಂಟ್ಯಾಕ್ಟ್ ಮಾಡಿ ಈ ಥರ ಹೇಳ್ತಿದ್ದಾರೆ. ಸೊ ನನಗೆ ಗೊತ್ತಿದ್ದು ಈ ಥರ ಎಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಮಾಡಿಬಿಟ್ಟಾದ್ಮೇಲೆ ಅವರಿಗೆ ಕಂಪ್ನಿಯವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು 2,000 ರೂಪಾಯಿ ಕಟ್ಟಿಸ್ಕೊಂಡು ಮದರ್ಬೋರ್ಡ್ ಚೇಂಜ್ ಮಾಡಿಕೊಂಡು ಫೋನನ್ನು ರೆಡಿ ಮಾಡಿಸ್ಕೊಟ್ಟಿದ್ದಾರೆ. ವಾರಂಟಿ ಮುಗ್ದೋಗಿತ್ತಂತೆ. ನನಗೆ ಗೊತ್ತಿರಲಿಲ್ಲ ವಾರಂಟಿಯಲ್ಲಿ ಇತ್ತು ಅಂತಲೇ ನಾನು ಅಂದ್ಕೊಂಡೆಲ್ಲ ಮಾಡಿದ್ದೆ. ಬಟ್ ನನಗೆ ಆಮೇಲೆ ಈಗ ರೀಸೆಂಟಾಗಿ ಅವ್ರು ಕಾಂಟ್ಯಾಕ್ಟ್ ಮಾಡಿ ಹೇಳ್ತಿದ್ದಾರೆ ನನ್ನ ವಾರಂಟಿ ಮುಗ್ದಾಗಿತ್ತಪ್ಪ ಅಂತ ಹೇಳ್ತಿದ್ರು. ಅಯ್ಯೋ, ಅದು ಗೊತ್ತಿಲ್ಲದೆ ನಾನು ಟ್ವೀಟ್ ಎಲ್ಲ ಮಾಡಿದ್ದೀನಿ. ಸ್ವಲ್ಪ ನಾನು ಎಂಥವನಾಗಿರ್ತೀನಿ. ಸೊ ಈ ಥರ ಎಲ್ಲ ಅವ್ರದ್ದು ಸಾಲ್ವ್ ಆಗಿತ್ತು ಆವಾಗಲೇ 2021 ಏಪ್ರಿಲ್ ಮೇ ಆ ತಿಂಗಳಲ್ಲಿ. ಈಗ ನನ್ನ ಫೋನ್ ಕೂಡ ಈ ರೀತಿ ಆಗಿದೆ. ನಾನು ಮಾಡಿದೆ, ಸರಿ ಆಯಿತು. ಮತ್ತೆ ಈ ಥರ ರೆಡ್ಮಿ MI ಪೋಕೋ ಎಲ್ಲ ಫೋನ್ಸ್ಗಳಲ್ಲೂ ಸೇಮ್ ಪ್ರಾಬ್ಲಮ್ ಆಲ್ಮೋಸ್ಟ್ ಸರಿ ಮಾಡಿಕೊಡ್ತಿದ್ದಾರೆ. ಮತ್ತೆ ಇನ್ನೊಂದು ಇನ್ಸೈಡರ್ ವಿಷಯ ಏನಪ್ಪ ಅಂತ ನೋಡಿದ್ರೆ, ಸರ್ವಿಸ್ ಸೆಂಟರ್ನವರೇ ಹೇಳಿದ್ದಾರೆ, ಸರ್ವಿಸ್ ಸೆಂಟರ್ನ ಹೆಡ್ಡೇ ಹೇಳಿದ್ದಾರೆ, ನಾವೀಗ ಪೋಕೋ X3 Pro ಅದಕ್ಕೆ ಈ ರೀತಿ ಪ್ರಾಬ್ಲಮ್ ಅಂತ ಬಂದರೆ ವಾರಂಟಿ ಮುಗ್ದಿದ್ರು ಕೂಡ ಫೋನನ್ನೇ ರಿಪ್ಲೇಸ್ ಮಾಡಿಕೊಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಓಕೆ ಸರ್, ಇದು ತುಂಬ ಒಳ್ಳೆಯ ವಿಷಯನೇ. ಬಟ್ ನನ್ನ ಫೋನ್ ತಂದಾಗ ಯಾಕೆ ಮಾಡಲಿಲ್ಲ ಅಂತಲೂ ಕೇಳಿದ್ದೆ. ಸೊ ಹೇಳಲ್ಲ ಅಲ್ವಾ ಏನಕ್ಕೆ ಅಂತ ಕಂಪ್ನಿಯವ್ರು ಒಪ್ಕೊಬೇಕಲ್ವಾ. ಬಟ್ ಇದನ್ನೆಲ್ಲ ನೀವು ಹೊರಗಡೆ ಹೇಳಲ್ಲ ಅಂತೆಲ್ಲ ಹೇಳ್ತಾ ಇದ್ರು, ಅಂದರೆ ರಿಪ್ಲೇಸ್ ಮಾಡಿಕೊಡ್ತಿದ್ದೀವಿ ಅಂತ. ನಾನು ಹೇಳ್ತಾ ಇದ್ದೀನಿ, ಓಕೆ ಪೋಕೋ X3 Pro ಎಲ್ಲ ರಿಪ್ಲೇಸ್ ಮಾಡಿಕೊಡ್ತಿದ್ದಾರೆ, ಬಟ್ ನೀವು ಮಾಡಿಕೊಡ್ತಿದ್ದೀರಿ. ಬಟ್ ಎಲ್ಲ ಸರ್ವಿಸ್ ಸೆಂಟರ್ನವರು ಮಾಡಿಕೊಡ್ಬೇಕಲ್ವಾ. ಮಾಡ್ಕೊಡಕ್ಕೆ ಆಪ್ಷನ್ ಇದ್ರೂ ಕೆಲವರು ಮಾಡಲ್ಲ ಬೇಕು ಅಂತ. ಏನು ಮಾಡೋದು ಈ ರೀತಿ ಒಂದು ಪ್ರಾಬ್ಲಮ್ ಇದ್ದಾಗ ಅವರು ಈಗ ಇನ್ನೊಂದು ಪ್ರಾಬ್ಲಮ್ ಕೂಡ ಬಂದಿದೆ. ಪೋಕೋ X3 ಕಾರ್ತಿಕ್ ಅಂತ ಅವ್ರ ಹೆಸರು, ಫೋನ್ ತಗೊಂಡು 1 ವರ್ಷ 1 ತಿಂಗಳು 8 ದಿನ ಏನೋ ಆಗಿದೆ. ಬಟ್ ಫೋನ್ ತಗೊಂಡು 10 ದಿವಸ ಅಲ್ಲ, 1 ವರ್ಷ ಆಗಿದೆ, ವಾರಂಟಿ ಮುಗ್ದಿದೆ, ಒಂದು 10 ದಿನ ಆಯಿತು, ಅಪ್ಡೇಟ್ ಬಂತು, ಫ್ರಂಟ್ ಕ್ಯಾಮ್ರಾ ಈಗ ವರ್ಕ್ ಆಗ್ತಾ ಇಲ್ಲ, ಈಗ ಪ್ರೆಸೆಂಟ್ ಸಿಚುವೇಶನ್. ಸೊ ಐ ಆಮ್ ಹಿಯರ್ ಟು ಹೆಲ್ಪ್ ಯು. ಅವರು ಆ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರು ನನಗೂ ಹೆಲ್ಪ್ ಮಾಡಿ ಅಂತ. ಸೊ ಇನ್ಸ್ಟಾಗ್ರಾಮ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ದೆ. ಸೊ ಅಲ್ಲಿ ಏನೆಲ್ಲ ಆಗಿತ್ತು ಅಂತ ಎಕ್ಸ್ಪ್ಲೈನ್ ಮಾಡಿದ್ರು. ಆಫ್ಟರ್ ಅಪ್ಡೇಟೇ ಆಗಿತ್ತಂತೆ, ಮತ್ತೇನು ಮಾಡೋಕ್ಕಾಗತ್ತೆ. ಅದಕ್ಕೋಸ್ಕರ ನಾನು ಹೇಳಿದೆ, ಎಲ್ಲದಕ್ಕೂ ನಾನು ಹೇಳಿಲ್ಲ. ಸೊ ನಾನು ಅಂದ್ಕೊಂಡೆ ಎಲ್ಲದಕ್ಕೂ ನಾನೇ ಟ್ವೀಟ್ ಮಾಡ್ತಾ ಇರೋಕ್ಕಾಗತ್ತಾ, ನಾನೊಂದು ಡೆಡ್ ಫೋನ್ ಟ್ವೀಟರ್ ಆಗಿಬಿಡ್ತೀನಿ ಅಂತ ಫೇಮಸ್ ಆಗಿ. ಅದಕ್ಕೋಸ್ಕರ ನಾನು ಹೇಳಿದೆ ನಿಮ್ಮ ಅಕೌಂಟಿಂದನೇ ಟ್ವೀಟ್ ಮಾಡಿ ಈ ರೀತಿ ಫಾರ್ಮ್ಯಾಟ್ ಇರುತ್ತೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡಿದೆ. ಮತ್ತು ನಿಮ್ಮ ಫೋಟೋಸ್ ಎಲ್ಲ ಅಟ್ಯಾಚ್ ಮಾಡಿ ಕ್ಯಾಮ್ರಾ ಎರರ್ ಇರೋದು ಬ್ಯಾಕ್ ಫೋನಿಂದು ಅಂತ. ಸೊ ಅವ್ರು ಹೇಳಿದ್ರು, ದಯವಿಟ್ಟು ನನಗೆ ಗೊತ್ತಾಗ್ತಿಲ್ಲ, ನೀವೇ ಮಾಡಿ, ಪಾಸ್ವರ್ಡ್ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಲಾಗಿನ್ ಮಾಡಿ ನಾನೀಗ ಟ್ವೀಟ್ ಮಾಡಿದ್ದೀನಿ. ಸೊ ಆ ಒಂದು ಟ್ವೀಟ್ನ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ಎಲ್ಲರೂ ಟ್ವೀಟ್ ಮಾಡಿ ಅವ್ರಿಗೂ ಹೆಲ್ಪ್ ಮಾಡಿ. ಸೊ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರನ್ನೇ ಮಾಡ್ಕೊತಾರೆ, ನನಗೆ ಯಾರೂ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡೋದಿಲ್ಲ. ಮತ್ತು MIನವರು ನನ್ನನ್ನು ಪರ್ಚೇಸ್ ಮಾಡಿದ್ರು ಅಂತ ಕೇಳಿದ್ರೆ, ದಯವಿಟ್ಟು ನನ್ನ ಮಕ್ಕಳು ನನಗೆ 1 ರೂಪಾಯಿನೂ ಕೊಡಲಿಲ್ಲ. ಈಗ ಕೊಟ್ಟರೆ ತುಂಬ ಸಂತೋಷ ಪಡ್ತೀನಿ. ಬಟ್ ನನಗೆ ರಿವ್ಯೂಗೂ ಫೋನ್ ಕೊಡಲ್ಲ, 1 ರೂಪಾಯಿ ದುಡ್ಡು ಕೊಡಲ್ಲ. ನನ್ನ ಫೋನ್ನ ರೆಡಿ ಮಾಡಿಕೊಟ್ಟಿದ್ದೆ ದೊಡ್ಡ ವಿಷಯ. ಸೊ ಇಷ್ಟು ನಡೆದಿದೆ. ಇಫ್ ನೀವು ಕಂಪನಿಯವರಿಗೂ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಪ್ರಾಬ್ಲಮ್ ಏನಿದೆ ಸಾಲ್ವ್ ಆಗಿಲ್ಲ ಅಂದರೆ ನೀವು ತಗೊಂಡು ಫೈನಲ್ ಆಗಿ ಕನ್ಸ್ಯೂಮರ್ ಕೋರ್ಟಿಗೆ ಹೋಗ್ಬೋದು. ಈಗ ರೀಸೆಂಟಾಗಿ ಪೋಕೋ X3 ಮಾಡಲ್ಸ್ ಎಲ್ಲ ಆ ರೀತಿನೇ ಆಗ್ತಾ ಇದೆಯಲ್ವಾ. ಮತ್ತು
ನೀವು ಪ್ರೂಫ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನ್ಯೂಸ್ ಆರ್ಟಿಕಲ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಈ ರೀತಿ ಅವರ ಕಂಪ್ನಿಗಳ ಫೋನ್ಗಳು ಈ ರೀತಿ ಮಾಡೆಲ್ಗಳು ಈ ಥರ ಪ್ರಾಬ್ಲಮ್ ಬರ್ತಾ ಇದೆ, ನನ್ನ ಫೋನ್ ಕೂಡ ಈ ಥರ ಪ್ರಾಬ್ಲಮ್ ಬಂದಿದೆ, ನನ್ನ ಫೋನನ್ನು ಅವರು ರಿಪ್ಲೇಸ್ ಮಾಡಿಕೊಡ್ತಾ ಇಲ್ಲ, ರೆಡಿ ಮಾಡಿಕೊಡ್ತಾ ಇಲ್ಲ ಅಂತ ಕನ್ಸ್ಯೂಮರ್ ಕೋರ್ಟಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ಆಲ್ಮೋಸ್ಟ್ ನಿಮ್ಮ ಕಡೆ ಆಸ್ ಎ ಕನ್ಸ್ಯೂಮರ್ ನಿಮ್ಮ ಕಡೆನೇ ಕೋರ್ಟ್ ಬಂದ್ಬಿಟ್ಟು ಏನಾದರೂ ಒಂದು ನ್ಯಾಯವನ್ನು ಕೊಡಿಸುತ್ತೆ, ಏನಾದರೂ ಕಂಪನ್ಸೇಷನ್ ಅನ್ನು ಕೊಡಿಸುತ್ತೆ. ನೀವು ಇದನ್ನು ಟ್ರೈ ಮಾಡಬಹುದು. ಬರೀ ಯೂಟ್ಯೂಬರ್ಸ್ಗೆ ಮಾತ್ರ ಅಲ್ಲ, ಫ್ರೀಯಾಗಿ ಮಾಡಿಕೊಡೋದು ಮೇ ಬಿ ಅದು ಕೂಡ ಒಂದು ರೀಸನ್ನೇ. ಯಾಕಂದರೆ ಈ ಥರ ಒಂದು ಟ್ವೀಟ್ ಮಾಡ್ತಾ ಇದ್ದೀನಿ, ಒಂದು ವಿಡಿಯೋ ಹಾಕ್ತಿದ್ದೀನಿ ಅಂದರೆ ತುಂಬ ಜನ ನೋಡ್ತಾರಲ್ವಾ. ಸೊ ಈಗ ಒಂದು 1000 ಜನ ಇರ್ತಾರೆ, ಅದರಲ್ಲಿ ಒಂದು 50 ಜನಕ್ಕೆ MI ಫೋನ್ ತಗೊಬೇಕು ಅಂತ ಅಂದ್ಕೊಂಡಿರ್ತಾರೆ. ಸೊ ನನ್ನಂಥವ್ರು ಮಿಡಲ್ ಕ್ಲಾಸ್ನವರು. ಸೊ ಈ ರೀತಿ ಪೋಸ್ಟ್ ಅಥವಾ ವಿಡಿಯೋಸನ್ನು ನೋಡುವಾಗ ಪ್ರಾಬ್ಲಮ್ ಇದೆ, ಇದನ್ನ ಏನಕ್ಕೆ ತಗೊಬೇಕು ಅಂತ ಒಂದು ಅದರಲ್ಲಿ ಒಂದು 50 ಜನ ಡಿಸೈಡ್ ಮಾಡಿದ್ರು ಕೂಡ ಕಂಪ್ನಿಯವರಿಗೆ ಎಷ್ಟೋ ಲಕ್ಷಗಟ್ಟಲೆ ಲಾಸ್ ಆಯಿತು. ಓಕೆ, ಬರೀ 50 ಜನಕ್ಕೆ ಎಷ್ಟೋ ಲಕ್ಷಗಟ್ಟಲೆ ಲಾಸ್ ಆಗತ್ತೆ. ಯಾಕಂದ್ರೆ 50 ಜನ ಬರೀ 50 ಜನ ಮಾತ್ರ ಅಲ್ಲ, ಅವ್ರೇನಂತಾರೆ ಇನ್ನೊಂದು 4 ಜನ ಕೇಳ್ತಾರೆ, ನೋಡಪ್ಪ ಫೋನ್ ಈ ರೀತಿ ಎಲ್ಲ ಇರತ್ತೆ, ತಗೊಳಕ್ ಹೋಗ್ಬೇಡ. ಯಾರಾದ್ರೂ ಫ್ರೆಂಡ್ ಬಂದು ಕೇಳಿದ್ರೆ ಏನಂತ ರೆಕಮೆಂಡ್ ಮಾಡ್ತಾರೆ, ಪ್ರಾಬ್ಲಮ್ ಬರ್ತಿದೆಯಪ್ಪ, ಹೀಟ್ ಆಗತ್ತಪ್ಪ, ಡಮ್ಮನತ್ತಪ್ಪ, ತಗೋಬೇಡಪ್ಪ ಅಂತೆಲ್ಲ ಹೇಳ್ತಾರೆ ತಾನೇ. ಸೊ ಇದು ಕೂಡ ಒಂದು ಪ್ರಾಬ್ಲಮ್. ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಪ್ರಾಬ್ಲಮ್ಸ್ ಅನ್ನ ಹೇಳ್ಕೊಳ್ಳುವಾಗ ತುಂಬಾ ಜನಕ್ಕೆ ರೀಚ್ ಆಗುತ್ತೆ ಅನ್ನೋ ಒಂದು ಭಯ ಕಂಪನಿಯವರಿಗೂ ಇರುತ್ತೆ. ಮೇ ಬಿ ನಿಮ್ಮ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿ ಕೊಡಬಹುದು. ಈ ಒಂದು ಇನ್ಫಾರ್ಮೇಶನ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದ್ದಿರಬಹುದು. ಸೊ ಒಂದು ಬೆಸ್ಟ್ ಇನ್ಫಾರ್ಮೇಶನ್ ಅಂತಾನೆ ಹೇಳ್ತೀನಿ ನನ್ನ ಕಡೆಯಿಂದ. ಓಕೆ, ಮತ್ತೆ ಇನ್ನು ಕೆಲವೊಬ್ರು ತಾನಾಗಿ ಫೋನನ್ನು ಕೆಳಗೆ ಬೀಳಿಸ್ಕೊಂಡೆಲ್ಲ ಹಾಳಾದ್ರೆ ಆಫ್ಟರ್ ವಾರಂಟಿ ಬಿಫೋರ್ ವಾರಂಟಿ ಅದಕ್ಕೆ ನಾವು ಹೊಣೆ ಅಲ್ಲ. ಮತ್ತೆ ಕೆಲವೊಂದು ಫೋನ್ಗೆ ಪಾರ್ಟ್ ಸಿಗೋದಿಲ್ಲ, ಅದಕ್ಕೂ ನಾವು ಹೊಣೆ ಇಲ್ಲ. ಮೇ ಬಿ ಕಂಪ್ನಿ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಳ್ಳಿ, ಅಷ್ಟೇ ವಿಷಯ, ಬೇರೆ ಹೊಸದಾಗೇನೂ ಇಲ್ಲ. ಮತ್ತೆ ಮಾಹಿತಿ ಸೂಪರ್ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ನ ಜೊತೆಗೆ. ಮತ್ತೆ ಮೀ ಫ್ಯಾನ್ಸ್ ಯಾರಾದ್ರೂ ಇದ್ರು ಶೇರ್ ಮಾಡಿ, ಆಸ್ ಎ ಎಕ್ಸ್ ಮೀ ಫ್ಯಾನ್ ಹೇಳ್ತಾ ಇದ್ದೀನಿ. ಓಕೆ, ಮತ್ತೆ ನೀವಿನ್ನು ಕನ್ನಡ ಟೆಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟನ್ನೇ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಅಂಡ್ ಜೈ ಹಿಂದ್.